ಭಾರತ ದೇಶದ ಗೌರವದ ಪ್ರತೀಕವಾದ ಲಾಂಛನವನ್ನ ರಸ್ತೆಯ ಪಕ್ಕದಲ್ಲಿ ಬಿಸಾಡಿದ್ದಾರೆ. ಹೊಸಪೇಟೆಯಿಂದ ಹಂಪಿಗೆ ಹೋಗುವ ಮಾರ್ಗದ ಅಂತಶಯನ ಗುಡಿ ಹತ್ತಿರದಲ್ಲಿರುವ ಬಸವ ಕಾಲುವೆ ಮೇಲೆ ಇರುವ ಸೇತುವೆಯಲ್ಲಿ ನಿರ್ಲಕ್ಷ್ಯದಿಂದ ಬಿಸಾಡಿದ ಈ ಲಾಂಛನವು ಸುಮಾರು ವರ್ಷಗಳಿಂದ ಇಲ್ಲೇ ಕೊಳೆಯುತ್ತಿದೆ. ರಾತ್ರಿಯಲ್ಲಿ ಕುಡುಕರು ಇದರ ಮೇಲೆ ಮೂತ್ರ ವಿಸರ್ಜನೆ ಮಾಡುತ್ತಾರೆ. ಇದು ನಮ್ಮ ದೇಶದ ಭಕ್ತಿಯ ಸಂಕೇತವಾಗಿದೆ. ನಾಲ್ಕು ಸಿಂಹಗಳು ವಿದ್ವತ್, ಧೈರ್ಯ, ಹೆಮ್ಮೆ ಹಾಗೂ ವಿಶ್ವಾಸ, ಸತ್ಯಮೇವ ಜಯತೆ ಎಂಬ ಮಂಡುಕೋಪನಿಷತ್ ನಿಂದುಲ್ಲೇಖಿಸಲ್ಪಟ್ಟ ವಾಕ್ಯವನ್ನು ಹೊಂದಿರುವ ಪವಿತ್ರ ಲಾಂಛನವಿದು. ಈ ಲಾಂಛನವನ್ನು ಇದುವರೆಗೆ ಅವಮಾನಿಸಿದವರ ಮೇಲೆ ಕಠಿಣ ಕ್ರಮ ಜರುಗಿಸಬೇಕೆಂದು ಜನರು ಆಗ್ರಹಿಸಿದ್ದಾರೆ. ಜಾನ್ ಜೋಸೆಫ್, ಕನ್ನಡ ಟಿವಿ, ಹೊಸಪೇಟೆ.